ताजा बातम्यांसाठी महान करियरला सबस्क्राइब करा आणि बेल आयकॉनला क्लिक करा। लिंगायत समाजाला आरक्षण मिळण्यासाठी निपाणीत रास्ता रोको। पुणे बंगळूर राष्ट्रीय महामार्गावर 15 मिनिटे इष्टलिंग पूजा। दोन्ही प्रवर्गामध्ये समावेश होऊन लिंगायत आरक्षण मिळावे यासाठी सरकारवर दबाव आणण्यासाठी बेळगाव आणि निपाणी भागातील लिंगायत समाजातर्फे कुडल संगम शक्तिपीठाचे मठाधीश श्री बसवजय मृत्युंजय महास्वामीजी यांच्या अध्यक्षतेखाली निपाणी येथे रविवारी येथील पुणे बंगळूर राष्ट्रीय महामार्गावर 15 मिनिटे इष्टलिंग पूजा करून महामार्ग रोखण्यात आला। या आंदोलनात लोकप्रतिनिधींसह हजारो समाज बांधव सहभागी झाले होते। बसव सर्कल मध्ये महात्मा बसवेश्वर यांच्या प्रतिमेचे पूजन करून दुचाकी रॅलीला प्रारंभ झाला। राजा शिवछत्रपती सांस्कृतिक भवनात सकाळी 10 वाजता सभा झाली, त्यानंतर दुपारी 1:15 मिनिटांनी ते 1:45 या वेळेत शहराबाहेरील प्रतिभा नगर आंबा मार्केट नजीक बेंगळूर राष्ट्रीय महामार्ग दोन्ही बाजूंनी आरक्षणासाठी उपस्थित असलेल्या मठाधीश श्री बसव मृत्युंजय स्वामीजी लोकप्रतिनिधी यांच्यासह हजारो समाज बांधवांनी रोखून धरला। यावेळी स्वामीजींच्या उपस्थितीत महामार्गावरच इष्टलिंग पूजा करण्यात आली। अनुचित प्रकार घडू नये यासाठी पोलीस उप अधीक्षक गोपाळ कृष्ण गौंडार CPI BS तळवार यांच्यासह तिन्ही पोलीस पथकांचे उपनिरीक्षक व सहकाऱ्यांनी चोख बंदोबस्त ठेवला होता। यावेळी धारवाड ग्रामीणचे आमदार विनय कुलकर्णी, आमदार प्रकाश उकेरी, माजी आमदार शशिकांत नाईक, राज्यसभा सदस्य इराणा कडाडी, माजी आमदार शशिकांत नाईक, लिंगायत समाजाचे RK पाटील, दरेप्पा ठक्कणनावर, कुंडू पाटील, अमरीश नांगनूर, सिद्धगोंडा पाटील, सुनील पाटील, पुष्कर तारळे, किरण पांगिरे, महालिंगेश कोठीवाले, महांतेश करडे, रमेश पाटील, बसवराज भाते, राजू पवार यांच्यासह बेळगाव जिल्ह्यातील लिंगायत समाज बांधव मोठ्या संख्येने उपस्थित होता। ಲಿಂಗಾಯತ ಪಂಚಮಸಾಲಿ ಲಿಂಗಾಯತ ಚತುರ್ಥ ಮಲೆಗೌಡ ದೀಕ್ಷಲಿಂಗತ್ತಿಂತ ಎಲ್ಲ ಲಿಂಗಾಯತರಿಗೂ 2A ಮೀಸಲಾತಿ ಮತ್ತು ಎಲ್ಲ ಲಿಂಗಾಯತರಿಗೆ OBC ಮೀಸಲಾತಿ ಶಿಫಾರಸು ಮಾಡಬೇಕು ಅಂತೇಳಿ ನಿಮ್ಮ ಬೆಳಗಾವಿ ಜಿಲ್ಲೆಯಿಂದನೇ 2020 ನಾವು ಹೋರಾಟ ಶುರು ಮಾಡಿ ಕೊನೆ ಪಾದಯಾತ್ರೆ ಮೂಲಕ ಒಂದು ಇತಿಹಾಸ ನಿರ್ಮಾಣ ಆಯಿತು। ಕಳೆದ ಸರ್ಕಾರ ನಮ್ಮ ಉಪ ಸತ್ಯಾಗ್ರಹಕ್ಕೆ ಮಣದು ಬಿಟ್ಟು ಚುನಾವಣೆ ಹತ್ರ ಸಂದರ್ಭದಲ್ಲಿ 2D ಅಂತ ಕೊಟ್ಟರು, ಆದರೆ ಅನುಷ್ಠಾನಕ್ಕೆ ಬರಲಿಲ್ಲ। ಈಗಿನ ಸರ್ಕಾರ ಬರಲಿಕ್ಕೆ ಲಿಂಗಾಯತ ಪಂಚಮಸಾಲಿಗಳ ಮತ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋಗಿದೆ। ಆ ಸತ್ಯ ಸಿದ್ದರಾಮಯ್ಯನವರಿಗೆ ಗೊತ್ತಿದೆ, ಶಿವಕುಮಾರ್ ಗೊತ್ತಿದೆ, ಎಲ್ಲ ಸಮಾಜ ಗೊತ್ತಿದೆ। ಅಂದರೆ ಕಳೆದ ವರ್ಷ ಸರ್ಕಾರ ತಡವಾಗಿ ಕೊಟ್ಟಿದ್ದಕ್ಕೆ ನಮ್ಮ ಜನ ಒಂದು 50% ಅಸಂದಾನಗೊಂಡು ಅನಿವಾರ್ಯವಾಗಿ ಈ ಪಕ್ಷ ಮತವಾಕಿದ್ದಾರೆ। ನಮ್ಮ ಸಮಾಜ ಋಣ ನಿಮ್ಮಲ್ಲಿರೋದ್ರಿಂದ ನಿಮ್ಮ ಸರ್ಕಾರ 2024 ಲೋಕಸಭಾ ಚುನಾವಣೆ ಒಳಗಾಗಿನೇ ಈ ಸಮಾಜಕ್ಕೆ 2A ಮೀಸಲಾತಿ ಸೇರ್ಪಡೆಗೊಳಿಸಬೇಕು ಮತ್ತು ಎಲ್ಲ ಲಿಂಗಾಯತರು OBC ಮೀಸಲಾತಿ ಕೊಡಬೇಕು ಅಂತೇಳಿ ಮೊಟ್ಟ ಮೊದಲ ಬಾರಿಗೆ ಈ ಹೋರಾಟ 6ನೇ ಹಂತದ ಹೋರಾಟವನ್ನು ಮತ್ತೊಮ್ಮೆ ಚನ್ನಮ್ಮನಾಡು ಬೆಳಗಾವಿಯ ಮಹಾರಾಷ್ಟ್ರ ಗಡಿ ಭಾಗವಾಗಿರ್ತಕ್ಕಂಥ ನಿಪ್ಪಾಣಿಯಿಂದಲೇ ನಾನು ಶುರು ಮಾಡ್ತಿದ್ದೀನಿ। ಇವತ್ತು ನಾವು ಸಾಂಕೇತಿಕ ಹೋರಾಟ ಚಾಲನೆ ಕೊಟ್ಟಿದ್ದೀನಿ, ಕರ್ನಾಟಕ ಎಲ್ಲ ಜಿಲ್ಲಾ ಕೇಂದ್ರ ಮಾಡ್ತೇವೆ, ಅಷ್ಟೊಳಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ನ್ಯಾಯ ಕೊಡಲಿ, ಇಲ್ಲದೆ ಹೋದರೆ ಅನಿವಾರ್ಯವಾಗಿ ನಾನು ಸುವರ್ಣ ವಿಧಾನಸೌಧ ಅಥವಾ ಬೆಂಗಳೂರು ವಿಧಾನಸೌಧ ಕೂತ್ಕೊಂಡು ಪೂಜೆ ಮಾಡುವಷ್ಟು ಮಟ್ಟಿಗೆ ಹೋಗುತ್ತೆ। ಫಸ್ಟ್ ಟೈಮ್ ಲಿಂಗಾಯತರು ಮನೆ ಬಿಟ್ಟು ಮಠ ಬಿಟ್ಟು ಬೀದೆ ಕೂತ್ಕೊಂಡು ಪೂಜೆ ಮಾಡಿ ಬರ್ತಾ ಅಂದರೆ ಸರ್ಕಾರಕ್ಕೆ ಮೀಸಲಾತಿ ಕೊಡೋ ಶಕ್ತಿಯನ್ನು ಭಗವಂತ ಕೊಡಲಿ, ಆದಷ್ಟು ಬೇಗ ಮೀಸಲಾತಿ ಕೊಡಲಿ ಅನ್ನೋ ಉದ್ದೇಶಕ್ಕೆ ಸರ್ಕಾರ ಗಮನ ಸೆಳೆಕತ್ತು ಹೋರಾಟ ಮಾಡಿದ್ವಿ। ಇವತ್ತು ಹೋರಾಟದಲ್ಲಿ ಒಂದು ಹಂತಕ್ಕೆ ಚಾಲನೆ ಕೊಟ್ಟಿದ್ದೀವಿ, ಇದನ್ನು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮುಂದುವರಿಸ್ತೀವಿ, ಒಟ್ಟೆ ನ್ಯಾಯ ಸಿಗಲಿ ಅನ್ನುವಂಥದ್ದು ನಮ್ಮೆಲ್ಲರ ಆಗ್ತಾ ಇದೆ। ಇಲ್ಲ ಇಲ್ಲ, ನಾವು ನೋಡ್ರಿ, ನಮ್ಮ ಹೋರಾಟ ಯಾವುದೇ ಪಕ್ಷ ಯಾವುದೇ ವ್ಯಕ್ತಿ ಯಾವುದೇ ಜಾತಿ ವಿರುದ್ಧ ಹೋರಾಟಲ್ಲ, ನಮ್ಮ ಸಮಾಜದ ಪರವಾಗಿರೋ ಹೋರಾಟ, ಸರ್ಕಾರದೊಳಗಿರ್ತಕ್ಕಂಥ ಅವ್ಯವಸ್ಥೆ ವಿರುದ್ಧ ಹೋರಾಟ, ಯಾವುದೇ ಸರ್ಕಾರ ಇಲ್ಲ, ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಿ। 2D ಮೀಸಲಾತಿ 2D ಮೀಸಲಾತಿ ಕೊಟ್ಟ ಸಂದರ್ಭದಲ್ಲಿ ನಾನು ಸ್ವೀಕಾರ ಮಾಡಿದ್ದೆ, ಅದು ಅನುಷ್ಠಾನ ಆಗಲಿಲ್ಲ ಮತ್ತು ಅನಿವಾರ್ಯ, ನಮ್ಮ ಮಕ್ಕಳಿಗೆ ಸಿಗಲಿಲ್ಲ। ಯಾಕಂದರೆ 2D ಬೇಕಂತಿರೋ ಸೊ 2A 2A ಮೀಸಲಾತಿ, ಯಾಕೆಂದರೆ 2A ಹೈಕೋರ್ಟ್ ಸ್ಟೇ ಸಿಗ್ತಾರೆ ಕಾರಣಕ್ಕೆ ಹೋದ ಸರಿ ಸರ್ಕಾರ 2D ಅಂತ ಮೀಸಲಾತಿ ಕೊಟ್ಟರು। ಆ ಕೊಟ್ಟು ಕೆಲವೇ ದಿನಗಳಲ್ಲಿ ನೀತಿ ಸಂಹಿತೆ ಬಂತು, ಅದು ಸಹ ಸುಪ್ರೀಂ ಕೋರ್ಟ್ ಅಂಗಳಿಗೆ ಎಲ್ಲ ಅಲ್ಲ 2A ಬೇಕಿಲ್ಲ, ಈಗ ಅದು ಸುಪ್ರೀಂ ಕೋರ್ಟ್ಗೆ ಐತಿ, ನಮಗಿದು ಫ್ರೆಶ್ ಐತಿ। ಈಗಾಗಲೇ ನಮ್ಮ ಹಾಲು ಮತ್ತು ಸಮುದಾಯಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಶಿಫಾರಸು ಮಾಡಿ ದಿಟ್ಟೇಜ್ ಇಟ್ಟಿದ್ದಾರೆ ಮೀಸಲಾತಿ ಪರವಾಗಿ, ನಮ್ಮ ಸಮಾಜಕ್ಕೂ OBC ಮೀಸಲಾತಿಗೆ ಶಿಫಾರಸು ಮಾಡಿ ರಾಜ್ಯ ಸರ್ಕಾರ ಅವರು ಸರ್ಕಾರ ಬಿಟ್ಟಿದ್ದು ಕಾನೂನು ಅಡಿತಾರೆ ಹೆಂಗೆ ನಿವಾರಣೆ ಮಾಡಿ ಹೆಂಗೆ ಕೊಡಿಸುತ್ತೆ ಅವ್ರು ಮಾಡಲಿ, ಅದಕ್ಕೋಸ್ಕರ ಆದಷ್ಟು ಬೇಗ ಒಂದು ಸಭೆ ಕರೆದು ನಮ್ಮ ರಿಪೋರ್ಟ್ ಪಡ್ಕೊಂಡು ಒಂದು ನ್ಯಾಯ ಕೊಡೋ ಕೆಲಸವನ್ನು ನಮ್ಮ ಮುಖ್ಯಮಂತ್ರಿಗಳು ಮಾಡಿ ಒಂದು ಮಾತು ಹೇಳಿದ್ರು ಸಮಿತಿ, ಅಂದರೆ 2A ಆದರೂ ನೀಡಲಿ ಅಥವಾ 2D ಏನಾದರೂ ಅನುಷ್ಠಾನಗೊಳಿಸಲಿ ಅಂತ। ಈಗ ನೋಡ್ರಿ, ನಮ್ಮದು ಈಗ 2D ಸುಪ್ರೀಂ ಕೋರ್ಟ್ನಾಗಿದೆ,
ಟೂ ಎ ಫ್ರೆಶ್ ಇದೆ. ಟೂ ಯಾಕಂದ್ರೆ ಟೂ ಡಿ ಮೀಸಲಾತಿ ಸುಪ್ರೀಂ ಕೋರ್ಟ್ ಇರೋದ್ರಿಂದ ಅದು ಇಂಪ್ಲಿಮೆಂಟೇಷನ್ ಆಗಿಲ್ಲ. ಈಗ ಟೂ ಎ ನಿಮಗೆ ಅವಕಾಶ ಇದೆ ಕೊಡಲಿಕ್ಕೆ. ಅದು ಹೈಕೋರ್ಟಲ್ಲಿ ಏನು ಸ್ವಲ್ಪ ಅಡೆತಡೆಗಳಿದೆಲ್ಲ ಅದನ್ನು ಮುಖ್ಯಮಂತ್ರಿ ಸರಿಪಡಿಸಿ ನ್ಯಾಯ ಕೊಡಲಿ. ಅದ್ರ ಬಗ್ಗೆ ಒಂದು ಚರ್ಚೆ ಯಾರು ಮಾಡಲಿಲ್ಲ, ಸಭೆ ಯಾರು ಮಾಡಲಿಲ್ಲ. ನಾನು ಮುಖ್ಯಮಂತ್ರಿ ಆದ ತಕ್ಷಣ ನಾನು ಸಿ ಎಮ್ ಬಳಿಗೆ ಹೋದೆ. ನಮ್ಮೆಲ್ಲ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ವಿಜಯನ್ ಕಾಶಪ್ಪನವರು, ನಮ್ಮ ವಿನಯ್ ಕುಲಕರ್ಣಿ ಅವರು, ಎ ಬಿ ಪಾಟೀಲ್ರು ಎಲ್ಲರೂ ಕರ್ಕೊಂಡು ಹೋದೆ. ಮುಖ್ಯಮಂತ್ರಿ ಏನಂದರು, ಹೊಸದಾದ ಸರ್ಕಾರ ಆಗೈತಿ, ಅಧಿವೇಶನ ಆದ ತಕ್ಷಣ ಸಭೆ ಕರಿತೀವಿ ಅಂದರು. ಸಭೆ ಕರೆದು ಒಂದೂವರೆ ತಿಂಗಳು ಇನ್ನೂ ಸಭೆ ಕರೆದಿಲ್ಲ. ನಮ್ಮ ಜನ ಸ್ವಾಮೀಜಿ ಶುರು ಮಾಡಿರಿ, ಶ್ರಾವಣ ಮಾಸ ಬಂತು, ಅದಕ್ಕಿಂತ ಒಳ್ಳೆಯ ಸಂದರ್ಭ ಇಟ್ಕೊಂಡು ನಾನು ನಿಪ್ಪಾಣಿ ಜನರು ಒತ್ತಡ ಇತ್ತು, ನಮ್ಮ ಭಾಗಕ್ಕೆ ನೀವು ಬಂದಿಲ್ಲ, ಇಲ್ಲಿ ನಮ್ಮ ಸಮಾಜ ಭಾಳ ಐತೆ ಅಂತೇಳಿ ನಾನು ಫಸ್ಟ್ ಟೈಮ್ ಈ ಭಾಗದಲ್ಲಿ ಬಂದು ಮಹಾರಾಷ್ಟ್ರಕ್ಕೂ ಚಾಲನೆ ಕೊಟ್ಟೆ. ಮಹಾರಾಷ್ಟ್ರದಲ್ಲಿಯೂ ಅಲ್ಲಿ ನಮ್ಮ ಲಿಂಗಾಯತ್ ಪಂಚಮಸಾಲಿ ಟೂ ಎ ಸಿಕ್ಕಿಲ್ಲ. ಅಲ್ಲಿ ಎಲ್ಲ ಸಮಸ್ಯೆ ಸಿಕ್ಕಿ. ಕರ್ನಾಟಕ ಏನಾಗಿದೆ, ಅಲ್ಲಿ ಮಹಾರಾಷ್ಟ್ರದ ಪಂಚಮರಿಗೆ ಚತುರ್ಥಿಗೆ ಭಾಳ ದೊಡ್ಡ ಅನ್ಯಾಗಿದೆ. ಅಲ್ಲಿ ಹೋರಾಟಕ್ಕೆ ಚಾಲನೆ ಕೊಟ್ಟು ಈ ಮುಖಾಂತರವಾಗಿ ಇವತ್ತು ಶುರು ಮಾಡೀವಿ. ನನ್ನ ಉದ್ದೇಶನಪ್ಪ ಶ್ರಾವಣ ಮಾಸದಲ್ಲಿ ಶುರು ಮಾಡೀವಿ. ಮುಖ್ಯಮಂತ್ರಿಗಳು ಈ ಲೋಕಸಭಾ ಚುನಾವಣೆ ಒಳಗಾಗಿನೇ ನ್ಯಾಯ ಕೊಡಲಿ. ನಾನು ಎಲ್ಲ ಜಿಲ್ಲಾ ಮಟ್ಟದ ಈಗ ಎಲ್ಲ ಜಿಲ್ಲಾ ಮಟ್ಟದ ಹೋರಾಟ ಆದಮೇಲೆ ನಮ್ಮ ರಾಜ್ಯ ರಾಜಕಾರಣಿಕರ ಸಭೆದು ಮುಂದಿನ ಈಗ ಮೊದಲು ಪೂಜೆ ಮುಖಾಂತರ ಶುರು ಮಾಡಿವೆ. ಚುನಾವಣೆ ಸಂದರ್ಭದಲ್ಲಿ ಹೋರಾಟ ಮಾಡಿದ್ರೆ ಸರ್ಕಾರದ ಮೇಲೆ ಒತ್ತಡ ಬೀಳುತ್ತೆ ಬೀಳಂತೆ. ಯಾಕಂದ್ರೆ ಯಾವುದೇ ಸರ್ಕಾರಗಳು ಒಂದು ಜನಾಂಗದ ಹೋರಾಟಕ್ಕೆ ಯಾವ ನ್ಯಾಯ ಕೊಡ್ತಾರೆ ಅಂದರೆ ಹತ್ರ ಬಂದಾಗ, ಮತ್ತು ಹೊಸ ಸರ್ಕಾರ ಇಲೆಕ್ಷನ್ ಹತ್ರ ಬಂದ ಕಾರಣಕ್ಕೆ ಈ ಸಮಾಜದ ಓಟು ಹೋಗುತ್ತಿನ ಕಾರಣಕ್ಕೆ ನಮಗೆ ಟೂ ಡಿ ಅಂತ ಕೊಟ್ಟರು. ಆಗ ಈ ಸರ್ಕಾರಕ್ಕೂ ಗೊತ್ತಿದೆ ಈ ಸಮಾಜ ಸರ್ಕಾರ ಬರಲಿಕ್ಕೆ ಈ ಸಮಾಜದ ಕೊಡುಗೆನ ಅಪಾರ. ನಮ್ಮ 11 ಜನ ಶಾಸಕರಾಗಿದ್ದಾರೆ. ಅದಕ್ಕೆ ನ್ಯಾಯ ಕೊಡಲಿ ಅನ್ನುವಂಥ ನಮ್ಮ ಅಕ್ಕೋತ್ತೇವನ್ನು ಈಗಿನ ಸರ್ಕಾರಕ್ಕೆ ನಾವು ಮಂಡಿಸ್ತೀವಿ. ಹಾಗಾಗಿ ಫಸ್ಟ್ ಟೈಮ್ ಲಿಂಗಾಯತರ ಇತಿಹಾಸದಲ್ಲಿ ಅಥವಾ ಈ ದೇಶದ ಇತಿಹಾಸದಲ್ಲಿ ಪೂಜೆ ಮೂಲಕವಾಗಿ ಹೋರಾಟ ಮಾಡಿದ ಮೊದಲ ಹೋರಾಟ ಅದು ಲಿಂಗಾಯತ್ ಪಂಚಮಸಾಲಿ ಹೋರಾಟ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳಕ್ಕೆ ನೋಡಿ, ಸಮಾಜಕ್ಕೆ ಟೂ ಎ ಸಿಗಬೇಕು ಅಂತ ಪಕ್ಷಾತೀತವಾಗಿ ನಾವೆಲ್ಲರೂ ಹೋರಾಟ ಮಾಡಿದ್ವಿ. ಇದರಲ್ಲಿ ಯಾವುದೇ ಪಕ್ಷ ಇಲ್ಲ. ಈಗ ಸಮಾಜದ ಆಶೀರ್ವಾದ, ನನ್ನ ಕ್ಷೇತ್ರದ ಮತದಾರರ ಆಶೀರ್ವಾದ, ಮುಖಂಡರ ಆಶೀರ್ವಾದ, ಜವಾಬ್ದಾರಿಯಾದಂಥ ಸ್ಥಾನ ಕೊಟ್ಟಿದ್ದಾರೆ, ಮಂತ್ರಿ ಮಾಡಿದ್ದಾರೆ. ಈಗ ಅವಕಾಶ ಇದೆ ನನಗೆ ಸಮಾಜ ಮತ್ತು ಸರ್ಕಾರದ ಕೊಂಡಿಯಾಗಿ ಕೆಲಸ ಮಾಡುವಂಥ ಅವಕಾಶ ಇದೆ. ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಿನ್ನೆ ನಾನು ಮಾತನಾಡಿನೇ ಈ ಒಂದು ಮನವಿಯನ್ನು ಸ್ವೀಕಾರ ಮಾಡಲಿಕ್ಕೆ ಬಂದಿದ್ದೀನಿ. ನಾನು ಹೋಗ್ತೀನಿ ಅಂತ ಅವ್ರಿಗೆ ಹೇಳಿನೇ ಬಂದಿದ್ದೀನಿ. ಅವರು ಕೂಡ ಹೋಗಿ ಸಮಾಜ ಏನು ಮಾತನಾಡ್ತಾರೆ ಅಂತ ತಿಳ್ಕೊಂಡು ಬಾ ಅಂತ ಹೇಳಿದ್ದಾರೆ. ನಾಳೆ ಮೀಟಿಂಗ್ ಇದೆ, ಆ ಮೀಟಿಂಗ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಡು ಬರ್ತೀನಿ. ಮೇಡಮ್, ಸರ್ಕಾರದ ನಿಲುವು ಏನಿದೆ ಅಂತ ಮೇಡಮ್? ಯಾಕಂದರೆ ನಿಮ್ಮ BJP ಅಧಿಕಾರದಲ್ಲಾಗ ನಿಮ್ಮ ಸ್ಟ್ಯಾಂಡ್ ಬೇರೆ ಇತ್ತು, ಈಗ ಸರ್ಕಾರದ ಕೊಂಡೇ ಕೆಲಸ ಮಾಡ್ತೀನಿ ಅಂತ ಹೇಳ್ತಿದ್ರಿ, ಏನು ಆ್ಯಕ್ಚುಲಿ? ನಾನೀಗ ನೋಡಿ, ನಾವು ಮೊದಲನೇದಾಗಿ ನಾವು ಸರ್ಕಾರ ಬಂದ ತಕ್ಷಣ ಸಮಾಜದ ಎಲ್ಲ ಮುಖಂಡರು ನಾವು ಒಂದು ನಿಯೋಗವನ್ನು ತಗೊಂಡು ಹೋಗಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸಿ ಅವರ ಸತ್ಕಾರವನ್ನು ಮಾಡಿ ಸಮಾಜದ ವಾದವನ್ನು ನಾವು ಮಂಡಿಸಿದ್ವಿ. ಅದನ್ನು ಬಹಳಷ್ಟು ಆಸಕ್ತಿಯಿಂದ ಇಬ್ಬರು ಕೇಳಿದ್ದಾರೆ. ಯಾರಿಗೂ ಇದ್ರ ಬಗ್ಗೆ ಗೊತ್ತಿಲ್ಲ ಅಂತ ಇಲ್ಲ. ಕಳೆದ 3 ವರ್ಷದಿಂದ ಹೋರಾಟ ನಡೀತಾ ಇದೆ, ಯಾವುದಕ್ಕೋಸ್ಕರ ಹೋರಾಟ ನಡೀತಿದೆ, ಯಾವ ಹಂತದಲ್ಲಿ ಸಾಗ್ತಾ ಇದೆ ಅನ್ನೋದು ಪರಿಕಲ್ಪನೆ ಅವ್ರಿಗಿದೆ. ಸರ್ಕಾರದ ಮೇಲೆ ಲಿಂಗಾಯತ ಪಂಚಮಸಾಲಿ ಋಣ ಜಾಸ್ತಿ ಇದೆ ಅಂತ ಹೇಳಿ ನೋಡಿ, ನಮ್ಮ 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 ಸರ್ಕಾರ ಬಸವಣ್ಣನವರ ತತ್ವ ಸಿದ್ಧಾಂತದ ಮೇಲೆ ನಡೆಯುವಂಥದ್ದು. ಎಲ್ಲ ಸಮಾಜ, ಎಲ್ಲ ಧರ್ಮ, ಎಲ್ಲ ಭಾಷಿಕರನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗುವಂಥ ಸರ್ಕಾರ ಪಕ್ಷ ಕಾಂಗ್ರೆಸ್ ಪಕ್ಷ, ಎಲ್ಲ ಸಮಾಜದ ಋಣ ನಮ್ಮ ಸರ್ಕಾರದ ಮೇಲೆ ಇದೆ. ನಾಳೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆಭಾರ ಪುಷ್ಕರ್ ತಾರವಳೆ ಯಾನಿ ಮಾಂಡ್ಲೆ ಮಹಾನ್ಕರಿ ನೆಪ್ಸಾಟೆ ಗೌತಮ್ ಜಾಧವ್ ನಿಪ್ಪಾಣಿ.